ರಾಮಲಿಂಗ ಹೋಗು. ಇಂಥಕ್ಕೆಲ್ಲ ತಲೆ ಕಡಿಸ್ಕೊ ಮಗಾಣಿ ಅಲ್ಲ ನಾನು. ಸವಿತಾ ಏನಿದ್ದ, ಎಲ್ಲಿಗೆ ಹೋಗಿದ್ದೆ ನೀನು? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನು ಕಾಪಾಡಿದ್ರೆ ನೋಡಿ. ಈ ಸಮಯದಲ್ಲಿ ನೀವೇ ನನ್ನ ಪಾಲಿನ ದೇವರಾಗಿದ್ದೀರಾ. ತಡ ಮಾಡದೆ ನನ್ನ ಸತ್ಯ ಅಂತ ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ. ಎದ್ದೇಳು ಸವಿತಾ, ಎದ್ದೇಳು. ಆ ಕಾಲ ಇನ್ನು ಹತ್ರನೇ ಬರ್ತಾ ಇದೆ. ನಮ್ಮಣ್ಣ ನಿಮ್ಮಣ್ಣರಿಗೆ ಹೇಳಿ ನಾನು ಆ ಕಾರ್ಯ ಮಾಡೇ ಮಾಡ್ತೀನಿ. ಅಲ್ಲಿಯವರೆಗೂ ನಿನ್ನನ್ನು ನನ್ನ ಗಾಂಧರ್ವ ರೀತಿಯಲ್ಲಿ ಸತಿಯನ್ನಾಗಿಸಿಕೊಳ್ಳುವೆ. ಬಾರೆ ನನ್ನ ಚಂದುಳಿ ಚೆಲುವೆ, ಬಾ. ಮತ್ತೆಗೆ ತಡ, ಬನ್ನಿ. ಈ ಸಮಯದಲ್ಲಿ ನನ್ನೊಂದಿಗೆ ಕೂಡಿ ಹಾಡೋದಕ್ಕೆ चांद बहुत दूर है मगर चांदनी मेरे पास है. चांद बहुत दूर है मगर चांदनी मेरे पास है. तुम बहुत दूर है तुम्हारा दिल मेरे पास है. कमान मेरे राजा. Okay. ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರಗೆ ಮಾಯೇ ಖಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸೋರಸು ಶಾಯೇ.
ಹೋಗೋಣ. ಅಣ್ಣ ಈಗ ಬಂದೇನಣ್ಣ. ಅಣ್ಣ ಇದೇನಣ್ಣ ಕೈಯಲ್ಲಿ ಚೀಲ? ಓ ಅಕ್ಕ, ಇದರಲ್ಲಿ ಇಬ್ಬರಿಗೂ ಒಂದೊಂದು ಸೀರೆ ಇವೆ ನೋಡು. ಹೌದಮ್ಮ, ನಾಳೆ ನಾಗರ ಪಂಚಮಿ ಅಲ್ಲವೇ? ಅದಕ್ಕಾಗಿ ತಲಾ ಇಬ್ಬರಿಗೆ ಒಂದೊಂದು ಸೀರೆಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಯಾಕಂದ್ರೆ ಇದು ಹೆಣ್ಣು ಮಕ್ಕಳ ಹಬ್ಬವಲ್ಲವೇ? ನಾಗರ ಪಂಚಮಿ ನಾಡಿನ ಅತಿ ದೊಡ್ಡದಂತಹ ಹೆಸರಿದೆ. ಯಾಕಮ್ಮ ಚಂತ ಈ ನಿನ್ನ ಕಣ್ಣಲ್ಲಿ ನೀರು? ಅಯ್ಯೋ ಅಣ್ಣ, ಹಾಗೇನಲ್ಲಣ್ಣ, ಇವು ಕಣ್ಣೀರು ಸಂತೋಷದ ಕಣ್ಣೀರು ಅಣ್ಣ. ಇಲ್ಲಮ್ಮ, ಹಿಂದಾದ ನಿನ್ನ ಹೆತ್ತವರ ಘಟನೆ ಇನ್ನೂ ಮರ್ತಿಲ್ಲುವಂತೆ ಕಾಣುತ್ತದೆ. ತಂಗಿ, ಆ ಮಾತಾಪಿತಾ ಮೃತ್ಯುವನ್ನು ನೆನಪಿಸಿಕೊಂಡು ಆ ಶತ್ರುವಿನಾದ್ರೂ ನೀನು ಸಣ್ಣವಳಾಗಬೇಡಮ್ಮ, ಸಣ್ಣವಳಾಗಬೇಡ. ನಾನಿಲ್ಲವೇ ನಿನ್ನ ಅಕ್ಕರೆ ಅಣ್ಣ? ಅಯ್ಯೋ ಅಣ್ಣ, ಹಾಗೀಗ ಅನ್ಕೊಂತೀಯಣ್ಣ. ನೀನು ಅಂದ್ರೆ ನನ್ನ ತವರಿನ ಸಿರಿಯನ್ನ, ನನ್ನ ಆತ್ಮವಿಶ್ವಾಸಕ ನನ್ನ ದೇವರು ನೀನು. ನೀನೇನು ನನ್ನ ಹೊಗಳಿದರು ಆ ನನ್ನ ದೇವರಾದ ನಿನ್ನ ತಂದೆಯವರನ್ನ ಯಾವ ಜನ್ಮದಲ್ಲೂ ತೀರಿಸಲು ಆಗುವುದಿಲ್ಲ. ತಂಗಿ, ನನ್ನ ಹೆತ್ತ ಮಗನಂತೆ ಉಣಿಸಿ ತಿನಿಸಿ ಓದಿಸಿ 10 ಎಕರೆ ಜಮೀನನ್ನು ನನಗೊಪ್ಪಿಸಿ ಮರೆಯಲಾಗದ ಮಾಣಿಕ್ಯ, ನಮ್ಮ ಮರೆಯಲಾಗದ ಮಾಣಿಕ್ಯ. ನಿನ್ನನ್ನು ನನ್ನ ತಂಗಿಯನ್ನಾಗಿ ಕಾಣಿಕೆ ಕೊಟ್ಟು ಹೋಗಿದ್ದನಲ್ಲ, ಆ ನನ್ನ ದೇವರನ್ನು ನಾ ಹೇಗೆ ಮರೆಯಲಿ? ಎಲ್ಲಿ ನನ್ನನ್ನು ಕಣ್ತುಂಬ ನೋಡಿ ನೀವಿಬ್ಬರು ಹಾಡಿರಿ ಅಣ್ಣ ತಂಗಿ ಗೀತೆಯನ್ನು. ಹೋ ಹಾ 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 ಪ್ರೀತಿ ನನ್ನ ತವರಿನ ಸಿರಿ, ಪ್ರೀತಿ ನನ್ನ ತವರಿನ ಸಿರಿ, ಪ್ರೀತಿ ನನ್ನ ತವರಿನ ಸಿರಿ, ಪ್ರೀತಿ ನನ್ನ ತವರಿನ ಸಿರಿ. ತವರಿನ ಬಾಗಿಲ ಅವತೋರಿಗೆ ಸರಿ, ತವರಿನ ಉಸಿರಾಟಕ್ಕೆ ಸರಿ, ನನ್ನ ಭಾಗ್ಯದ ಸಿರಿ. ನನಗೆಷ್ಟು ಸಂತೋಷವಾಗುತ್ತದೆ ಗೊತ್ತೇನಮ್ಮ? ಅಣ್ಣ, ಇದೇ ಸಂತೋಷದಲ್ಲಿ ನಾನು ನಿನ್ನೊಂದು ಮಾತು ಕೇಳಿ ನನ್ನ. ಒಂದೇ ಕಮ್ಮ 1000 ಮಾತು ಕೇಳು, ಅದಕ್ಕೆ ನಾ ತಪ್ಪೋದಿಲ್ಲ. ಅಣ್ಣ, ಈ ನನ್ನ ತಂಗಿನ ಸವಿತಾಳನು ನನ್ನ ಮೈದನ ಬಲರಾಮನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಾವು ಎಲ್ಲ ನಿರ್ಧಾರ ಮಾಡಿದ್ದೀವಣ್ಣ. ಅದಕ್ಕೇನಂತ ತಂಗಿ, ನಿನ್ನ ನಿರ್ಧಾರವೇ ನನ್ನ ನಿರ್ಧಾರವೆಂದು ತಿಳಿ.
ಏನಪ್ಪ ಇದು ನಿಮ್ಮ ಅಣ್ಣ ತಂಗಿಯರ ಮಾತು? ಅದೇ ಮಾವ, ಇದು ನಮ್ಮ ಮದುವೆ. ಅದಕ್ಕೆ ಆಗಲೇ ನಿಮ್ಮ ಅಣ್ಣ ಒಪ್ಪಿಗೆ ಕೊಟ್ಟೆ ಬಿಟ್ಟನೆ. ನಿಮ್ಮೆಲ್ಲರ ಮಾತನ್ನು ಮೀರುವುದುಂಟೆ ಮಾಮ. ಹಾಗಾದರೆ ನಮ್ಮೆಲ್ಲರ ಸಮಕ್ಷಮದಲ್ಲಿ ನಿಮಗೆ ತಾಳಿ ಕಟ್ಟಿಸಿ ಹಾರ ಹಾಕಿ ನಮ್ಮ ದೇವರ ಮನೆದೇವರ ಮುಂದೆನೆ ಮದುವೆ ಮಾಡಿ ಮುಗಿಸಿ ಬಿಡೋಣ. ಹೌದು ಮಾಮ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ತಮ್ಮಣ್ಣ PSI ಇಂಟರ್ವ್ಯೂ ಇದೆ. ಹಾಗಾಗಿ ಈ ಮದುವೆನ ಅಷ್ಟೇ ಸಂಕ್ಷಿಪ್ತವಾಗಿ ಮಾಡಿ ಮುಗಿಸ್ಬೇಕು. ನಿಮ್ಮ ಇಷ್ಟೆಯಂತೆ ಆಗಲಿ. ಮೈದನ ತೆಗೆದುಕೊರಪ್ಪ ಮಾಲಿ. ಅಮ್ಮ ಮೈದನ, ಸವಿತಾ, ಹಿರಿಯರಿಗೆ ಆಶೀರ್ವಾದ ಮಾಡ್ರಮ್ಮ. ಹೇಳು ತಮ್ಮ, ನೀ ಕೈ ಹಿಡಿದ ಈ ಶುಭ ಗಳಿಗೆಯಲ್ಲಿ ನಿನ್ನ ಬಾಳ ಹಬ್ಬಿ ಈ ದೇಶದ ಹಂದರವಾಗಲಿ. ಆ ನಮ್ಮೆಲ್ಲರ ದೈವ ಶಾಂತೇಗೌಡರ ಆಶೀರ್ವಾದವೂ ನಮಗಿರಲಿ. ಮೈದನ, ಹುಲಿಗೆ ಹಸಿದ ಹೆಬ್ಬುಲಿ ಆಗಿ ಬದುಕೋ ಈ ನಿಮ್ಮ ಬಾಳಿಗೆ ಆ ಹನುಮನ ಶಕ್ತಿ ಇಲ್ಲಪ್ಪ. ವಾ ವಾ, ನಮ್ಮ ಮಾತಿಗೆ ಮಾತೆ ಪವಿತ್ರ ಮುತ್ತಿನ ಹಾರದಂತಾಯಿತು. ಬನ್ನಿ, ಇದೇ ಸಂತೋಷಕ್ಕೆ ಎಲ್ಲರೂ ಕೂಡಿ ನಲಿಯೋಣ. ಶ್ರೀಗಂಧದ ಗೆಂಪೆ ನೆಲ್ಲೆನೆ ಬರ್ತಾರಮ್ಮ.
ಎಲ್ಲರಿಗೆ ದೇವರಿಗೆ ಧೂಪ ದೀಪ ಹಚ್ಚಿ ನಮಸ್ಕರಿಸೋಣ. ಅತ್ತಿಗೆ ತುಂಬಾ ಹೊಟ್ಟೆ ಹಸಿದೈತಿ, ನಡೆಯೋ ಒಳಗೆ. ಯಪ್ಪ, ಉಂಡ ಹಿಂಗಾಗಿ ಇನ್ನೊಟ್ಟು ಉಂಡು ಹೆಂಗ ಆಗ್ಬೇಕಂತ ಮಾಡಿ ತಿಂದ ಹಿಂಗಾಗಿ ಆಗಲಗರ ಹುಗ್ಗಿ ಉಂಡಿಲ್ಲ ಕುಡ್ಯಾಕ. ನಮ್ಮ ಅತ್ತಿಗೆ ಪ್ರೀತಿ ಹೆಚ್ಚಾಗಿ ಹಿಂಗಾಗೈತಿ, ಏನು ಮಾಡ್ಲಿ ತಂಗಿ. ನಾನ್ಯಾರು? ಈ ಊರಿನ ಪೊಲೀಸ್ ಪಾಟೀಲ್ ಸಿದ್ದನಗೌಡ ಅಂತ. ನನ್ನ ಹೆಸರನ್ನ ಕೇಳಿದ್ರೆ ಇಡೀ ಊರಿಗೂರೇ ಕರಗಡೆ ನಡುಗುತ್ತಿರುವಾಗ ಯಕಸ್ಸಿತ್ತೊಬ್ಬ ಆ ಊರ ವಾಲಿಕಾರನ ಮಗ ಆ ಬಲರಾಮನ ಬಲದಿಂದ ಚುನಾವಣೆಯಲ್ಲಿ ನನ್ನನ್ನು ಸೋಲಿಸಿದನೆಂದರೆ ಇದು ನನಗೆ ತಡೆಯಲಾರದ ಅವಮಾನ. ಈ ಅವಮಾನದ ಸೇಡಿನ ರಕ್ತ ಹೊರಚಿಂಬೇಕಾದ್ರ ಮೊದಲು ನಾನು ಅವರನ್ನೆಲ್ಲ ಸುಟ್ಟು ಹಾಕಲೇಬೇಕು. ನನ್ನ ಹೆಸರಿನಲ್ಲಿರುವ ಆ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿರುವ ಅವರನ್ನೆಲ್ಲ ಮನೆಗಳನ್ನೆಲ್ಲ ಕಡಿವೆ ಹಾಕಿ ಅದರಲ್ಲಿಯೇ ಅವರನ್ನೆಲ್ಲ ಸುಟ್ಟು ಹಾಕಬೇಕು. ಕರಿಯ ಲೇ ಕರಿಯ, ಅದೇನೆಂದು ಬೇಗನೆ ಹೇಳೋಣ. ಆ DCC ಬ್ಯಾಂಕ್ ಚುನಾವಣೆಯಲ್ಲಿ ಸೋತ ನನ್ನ ಸೇಡು ತೀರಬೇಕು ತಾನೆ? ಹೌದಣ್ಣ, ತೀರಲೇಬೇಕು. ಅದರ ಸೇಡಿನ ಪ್ರತಿಫಲ ತೀರಿಸಿಕೊಳ್ಳಲೇಬೇಕು. ಅದಕ್ಕೆ ನಾನು ಏನು ಮಾಡಬೇಕೆಂದು ತಾವು ಅಪ್ಪಣೆ ಮಾಡಿದರೆ ಕ್ಷಣದಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸಿ ಬರುತ್ತೇನೆ. ಹೇಳಣ್ಣ, ಅದೇನೆಂದು? ಹಾಗಾದ್ರೆ ಈಗಲೇ ಆ JCB ಅವರಿಗೆ ಫೋನ್ ಹಚ್ಚು. ನನ್ನ ಹೆಸರಿನಲ್ಲಿರುವ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿರುವ ಅವರ ಮನೆಗಳನ್ನೆಲ್ಲ ಕೆಡವೆ ಹಾಕಿಬಿಡು. ಅದರಲ್ಲಿಯೇ ಅವರನ್ನೆಲ್ಲ ಸುಟ್ಟು ಹಾಕು. ಮುಂದೆ ಬಂದದ್ದನ್ನ ನಾನು ನೋಡ್ತೀನಿ. ಆಯ್ತಣ್ಣ, ಈಗಲೇ ಕಾಲ್ ಮಾಡ್ತೀನಿ. ಹಲೋ, ಯಾರು JCB ಏಜೆಂಟ್ನ? ನಾನು ಸೈದಾಪುರನ ರೌಡಿ ಶೀಟರ್ ಕರಿಯ ಮಾತಾಡ್ತಾ ಇರೋದು. ನಾನು ಹೇಳುತ್ತಿರೋ ವಿಷಯವನ್ನು ಗಮನವಿಟ್ಟ ಕೇಳು. ನಾನು ಹೇಳಿದ ದಿಕ್ಕಿಗೆ 10 JCB ಕಳಿಸಬೇಕು. ಆ ಬಡ ಅಧಿಕಾರಿಗೆ ಕಟ್ಟಿರುವ ಮನೆಯನ್ನು ಸರ್ವನಾಶ ಮಾಡಿ ಆ ಬಡ ಮಕ್ಕಳನ್ನು ಜೀವಂತ ಶವವಾಗಿ ಮುಚ್ಚಲೇಬೇಕು. ನಿಮಗೆ ಡಬಲ್ ಪೇಮೆಂಟ್ ನಾನು ಕೊಡುತ್ತೇನೆ. ಸರಿ, ಓಕೆ, ನಾನು ಈಗಲೇ ಬಂದೆ. ನೋಡ್ರಿ, ಇದೊಂದು ಒಳ್ಳೆ ಕೆಲಸ ಮಾಡಿಬಿಟ್ರಿ. ಅಂದಾಗ ತಿಳಿಯುತ್ತದೆ ಆ ಬಿಕಾರಿ ನನ್ನ ಮಕ್ಕಳಿಗೆ ಗೌಡರ ದರ್ಪ ಎಂಥದ್ದು ಎಂದು. ಆ ನಮ್ಮ ವೈರಿ ಬಲರಾಮ ಮತ್ತು ಜಗದೀಶರನ್ನು ಅದೇ ಬೆಂಕಿಯಲ್ಲಿ ಸುಟ್ಟು ಹಾಕಬೇಕು ಅವರನ್ನು.
ಸುಡ್ತಾನೆ ಕಾಳಿಂಗ, ಸುಡ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನಂದ್ರ ಕರಿ ತಗೊಂಡ ತೀರ್ತಾನ. ನಾನು ನನ್ನ ಇಡೀ ಜನ ಸಂಪತ್ತು ಹೋದ್ರೂ ಸರಿ, ಈ ಗೌಡ ಹಿಡಿದ ಹಠವನ್ನು ಮಾತ್ರ ಬಿಡಲಾರ. ಇವನು ಕೌರವ ದುರ್ಯೋಧನ ಇದ್ದ ಹಾಗೆ. ಒಂದು ನನ್ನ ಘಟ ಹೋಗಬೇಕು, ಇಲ್ಲ ನನ್ನ ಹಠ ತೀರ್ಬೇಕು. ಗೌಡ್ರ ಕಾದ್ರಪ್ಪ. ಯಾಕಲೇ ಕಲ್ಯ, ಏನಾಯ್ತು? ಗೌಡ್ರ, ನಿಮ್ ಕಡೆ ಆಳುಗಳು ಬಂದು ನಮ್ಮ ಪ್ಲಾಟಿನ ಎಲ್ಲ ಮನೆಗಳ ಕೆಡುತ್ತಿದ್ದಾರೆ. ಸ್ವಲ್ಪ ತಿಳಿಸ್, ನಿಮ್ ಕೈ ಮುಗುತ್ತಿಲ್ಲಪ್ಪ. ನಿಮ್ ಕೈ ಕೆಡುವುದೇನು ಮಾಡ್ತಾರಲೇ ಮಗನ? ಈ ಊರಿನ ಧನಿಕನಾದ ನನ್ನನ್ನು ಚುನಾವಣೆಯಲ್ಲಿ ಸೋಲಿಸುವುದೇನೆಂದರೆ ನಾನು ಅವರನ್ನು ಸುಮ್ಮನೆ ಬಿಡುವುದಿಲ್ಲ. ಅದರಂತೆ ನಿನ್ನನ್ನು ಕೂಡ ಇಲ್ಲಿಯೇ ಸುಟ್ಟು ಹಾಕಿಬಿಡ್ತೀನಿ. ಕರಿಯ ತಾರ್ಲೆಯಲ್ಲಿ ಆ ಬಂದೂಕನ. ಗೌಡ್ರೆ, ಸತ್ತೇ ಹೋಗಿಬಿಟ್ಟ ಬಿಕಾರಿ ನನ್ನ ಮಗ. ಇವನು ಅಷ್ಟೇ ಅಲ್ಲ ಕಾಳಿಂಗ, ಅಲ್ಲಿಗೆ ಹೋಗಿ ಅವರನ್ನೆಲ್ಲ ಸುಟ್ಟಾಕ್ಬಿಡ್ತೀನಿ. ಕಾರ್ಯ ಮೊದಲು ಇವನನ್ನು ಹೋಗಿ ಆ ನನ್ನ ತೋಟದ ಮನೆ ಹತ್ತಿರ ಇರುವ ಸ್ಮಶಾನದಲ್ಲಿ ಹುಗಿದು ಬಂದು ಬಿಡು. ನಾನು ಹೋಗಿ ಅವರನ್ನೆಲ್ಲ ಸುಟ್ಟು ಹಾಕಿ ಬಂದು ಬಿಡ್ತೀನಿ. ಸೋಲಿನ ನೆಪದಲ್ಲಿ ಸೇಡು ತೀರಿಸಿಕೊಳ್ಳುವುದೆಂದು ದುರಂತವೇ ಸರಿ. ಪ್ರತಿಯೊಂದು ಹಂತದಲ್ಲಿ ಈ ಗೌಡನಂತ ನಿರ್ಧಾರ ಕೈಗೊಂಡಾಗಲೇ ಬಗ್ಗುತ್ತಾರೆ ಈ ಸಮಾಜದ ಜನ. ಈಗ ನನಗೆ ಆ ಬಲರಾಮನ ಸೇಡು ಅಂಟುಕೊಂಡಿದೆಯಲ್ಲ, ನನ್ನ ಕಾರ್ಯ ಸಫಲವಾಗಬೇಕಾದ್ರೆ ಏನ್ ಮಾಡಬೇಕು? ಓಕೆ, ಗುಡ್ ಐಡಿಯಾ. ಈ ನನ್ನ ಕಾರ್ಯ ಸಫಲವಾಗಬೇಕಾದ್ರೆ ನನ್ನ ಕೈ ಹಿಡಿಯಬೇಕಾದವಳು ಆ ಬಲರಾಮನ ಕೈ ಹಿಡಿದಿರುವಾಗ, ಅಂದು ಆ ಭೀಮ ದುರ್ಯೋಧನ ಸೇರು ನಡೆದಂತೆ ಎಂದು ಈ ಕಾಳಿಂಗ ಬಲರಾಮನ ಸೇಡು ನಡೆಯಲೇಬೇಕು. ಈ ಸೇಡಿನ ಕಿಡಿ ನೊಂದಬೇಕಾದ್ರೆ ಶಾಂತಿ ಇಲ್ಲ, ಸವಿತೆಯರ ಶೀಲ ಹರಣವಾಗಬೇಕು.
ಇಲ್ಲಿಯವರೆಗೆ ನನ್ನ ಮನಸ್ಸಿಗೆ ವಿಶ್ರಾಂತಿನೇ ಇಲ್ಲ. ಬುದ್ಧಿ ಇಲ್ಲ, ಬುದ್ಧಿ ಕೆಟ್ಟ ದರಿದ್ರನಾದರೂ ಸರಿ, ಅವರ ಶೀಲವನ್ನು ಸವಿಯದೆ ಈ ಕಾಳಿಂಗನ ಗುರಿ. ಓಹೋ, ಇದ್ಯಾವ ನಿದ್ರಾಕಳಿಸಿಗ ಜಾರಿತು ಈ ನನ್ನ ಮನಸ್ಸು. ಸವಿತಾ, ಆ ನಿನ್ನ ಸವಿಯಾದ ಮಾತನ್ನು ನಾನು ಹೇಗೆ ಮರೆಯಲಿ ಸವಿತಾ, ನಾನು ಹೇಗೆ ಮರೆಯಲಿ? ಅಂದು ನೀನು ಬೈದ ಪ್ರತಿಯೊಂದು ಬೈಗುಳ ನನಗೆ ಸನ್ಮಾನದ ಹಾರತುರ ಎಂತಾಯಿತು. ಈಗ ನಿನ್ನನ್ನು ಕಣ್ತುಂಬ ನೋಡಿ ನನ್ನ ಬುದ್ಧಿ ಮಂಕಾಗಿ ಸೊಂಕಿಲ್ಲದೆ ನೀ ನನ್ನ ಕೈ ಹಿಡಿದು ಬಾಳುವ ಅಂಕಿತ ಹಾಕಿತು ಈ ನನ್ನ ಮನದಲ್ಲಿ. ಬಾ ಸವಿತಾ ಬಾ, ಈ ನನ್ನ ಬಾಳ ಪಯಣವೆಂಬ ದೋಣಿಯಲ್ಲಿ ನೀ ಹತ್ತಿ ವಿರಹಿಸು ಬಾ ಸವಿತಾ, ವಿರಹಿಸು ಬಾ. ಓ ಪ್ರೀತಿಯೇ ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಓ ಪ್ರೀತಿಯೇ ಐ ಲವ್ ಯು. ಕಣ್ಣಗಳಿಗೆ ನಿನ್ನ ಬಣ್ಣಗಳು, ನನ್ನ ಹೊಸ ಜಾತಿ ನೀರಲ್ಲಿ ಕಿತ್ತ ಬಣ್ಣಗಳು. ಇದ್ಯಾವ ಹುಟ್ಟು ಹಾಳು ಕನಸಿಕೊಂಡಿತು ಈ ನನ್ನ ಮನಸ್ಸು. ಏನೇ ಆಗಲಿ ಅವರ ಶೀಲ ಸವಿಯುವ ಹಠ ಮಾತ್ರ ಬಿಡಲಾರೆ.